ಹೇ ಗೈಸ್, ಎಲ್ರಿಗೂ ನನ್ನ ಯೂಟ್ಯೂಬ್ ಚಾನಲ್ ಟ್ರಬಗೀಗೆ ಸ್ವಾಗತ. ಇವತ್ತಿನ ದಿವಸ ನಾನು ಈ ವಿಡಿಯೋನಲ್ಲಿ ಇಟಲಿನಲ್ಲಿ ಯಾವ ರೀತಿ ಮಾಸ್ಟರ್ಸ್ ಮಾಡಬೇಕು ಅಂತ ಕನ್ನಡದಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ನಾವು ಯಾವಾಗಲೇ ಯುರೋಪ್ನಲ್ಲಿ ಮಾಸ್ಟರ್ಸ್ ಮಾಡಬೇಕು ಅಂತ ಯೋಚನೆ ಮಾಡಿದಾಗ ನಮಗೆ ಫಸ್ಟ್ ಬರೋ ಕಂಟ್ರಿ ಬಂದು ಜರ್ಮನಿ. ಬಟ್ ಆದರೆ ನಮಗೆ ಎಷ್ಟೊಂದು ಜನಕ್ಕೆ ಗೊತ್ತೇ ಇಲ್ಲ ಏನಂತ ಹೇಳಿದ್ರೆ, ಸೇಮ್ ಕ್ವಾಲಿಟಿ ಆಫ್ ಎಜುಕೇಷನ್ ಯುರೋಪ್ನಲ್ಲಿ ಡಿಫ್ರೆಂಟ್ ಕಂಟ್ರೀಸ್ ಲೈಕ್ ಫಾರ್ ಎಕ್ಸಾಂಪಲ್ ಇಟಲಿ, ಫ್ರಾನ್ಸ್ ಮತ್ತು ಸ್ಪೇನ್, ಇಲ್ಲೂ ಕೂಡ ಸೇಮ್ ಕ್ವಾಲಿಟಿ ಆಫ್ ಎಜುಕೇಷನ್ ವಿತೌಟ್ ಟ್ಯೂಷನ್ ಫೀಸ್ ಸಿಗುತ್ತೆ ಅಂತ. ಸೊ ಆ ಒಂದು ಅವೇರ್ನೆಸ್ನ ಕ್ರಿಯೇಟ್ ಮಾಡೋಕ್ಕೋಸ್ಕರ ನಾನು ಈ ವಿಡಿಯೋ ಸೀರೀಸ್ನ ಸ್ಟಾರ್ಟ್ ಮಾಡಿದೆ. ಸೊ ಎವ್ರಿ ವಿಡಿಯೋಸ್ನಲ್ಲಿ ನಾನು ಯಾವ ರೀತಿ ಡಿಫ್ರೆಂಟ್ ಯುರೋಪಿಯನ್ ಕಂಟ್ರೀಸ್ನಲ್ಲಿ ಮಾಸ್ಟರ್ಸ್ಗೆ ಅಪ್ಲೈ ಮಾಡ್ಬೋದು ಮತ್ತು ಅಪ್ಲಿಕೇಶನ್ ಪ್ರೊಸೀಜರ್ಸ್ ಯಾವ ರೀತಿ ಇರುತ್ತೆ ಅಂತ ತಿಳಿಸ್ತೀನಿ. ಸೊ ಈ ವಿಡಿಯೋದಲ್ಲಿ ನಾನು ಮಾಸ್ಟರ್ಸ್ಗೆ ಇಟಲಿನಲ್ಲಿ ಹೋಗಬೇಕು ಅಂತ ಹೇಳಿದ್ರೆ ಯಾವ ರೀತಿ ಅಪ್ಲಿಕೇಶನ್ಸ್ ಪ್ರೊಸೀಜರ್ ಇರುತ್ತೆ ಅಂತ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತೀನಿ. ಸೊ ನೀವು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸೊ ಕಮಿಂಗ್ ಟು ದ ಫಸ್ಟ್ ಪಾರ್ಟ್, ನಾವು ಇಟಲಿನಲ್ಲಿ ಇಂಗ್ಲಿಷ್ ಮಾಸ್ಟರ್ಸ್ ಮಾಡಬೇಕು ಅಂತ ಹೊರಟ್ರೆ, ಸೊ ಇಂಗ್ಲಿಷ್ ಟಾಟ್ ಪ್ರೋಗ್ರಾಮ್ಸ್ಗೆ ನೋಡಬೇಕು ಅಥವಾ ಸೆಲೆಕ್ಟ್ ಮಾಡಬೇಕು ಅಂತ ಹೇಳಿದ್ರೆ ಯಾವ ವೆಬ್ಸೈಟು ರಿಲಯಬಲ್ ವೆಬ್ಸೈಟ್ ಇದೆ, ಸೊ ಆ ವೆಬ್ಸೈಟ್ನಲ್ಲಿ ಯಾವ ರೀತಿ ನಾವು ಮಾಸ್ಟರ್ ಕೋರ್ಸ್ನ ಸರ್ಚ್ ಮಾಡಬೇಕು ಅಂತ ನಮಗೆ ಗೊತ್ತಾಗಬೇಕು ಅಂತ ಹೇಳಿದ್ರೆ, ಫಸ್ಟ್ ಬಂದು ಯೂನಿವರ್ಸಿಟಿಲಿ ಅಂತ ಒಂದು ವೆಬ್ಸೈಟ್ ಇರುತ್ತೆ. ಸೊ ಈ ವೆಬ್ಸೈಟ್ದ ಲಿಂಕ್ನ ನಾನು ಈ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ನೀವು ಈ ವೆಬ್ಸೈಟ್ಗೆ ಹೋದರೆ ಆ ವೆಬ್ಸೈಟ್ನಲ್ಲಿ ನಿಮಗೆ ಬೇಕಾಗಿರುವಂಥ ಮಾಸ್ಟರ್ ಪ್ರೋಗ್ರಾಮ್ಗೆ ಮತ್ತು ಬೇಕಾಗಿರೋ ಯೂನಿವರ್ಸಿಟೀಸ್ಗೆ ಯಾವ್ಯಾವ ಯೂನಿವರ್ಸಿಟೀಸು ಈ ಮಾಸ್ಟರ್ ಪ್ರೋಗ್ರಾಮ್ನ ಪ್ರೊವೈಡ್ ಮಾಡುತ್ತೆ ಅಂತ ನಿಮಗೆ ಲಿಸ್ಟ್ ಸಿಗುತ್ತೆ. ಸೊ ನೀವು ಆ ಪರ್ಟಿಕ್ಯುಲರ್ ವೆಬ್ಸೈಟ್ಗೆ ಅಂದರೆ ಆ ಪರ್ಟಿಕ್ಯುಲರ್ ಕೋರ್ಸ್ ವೆಬ್ಸೈಟ್ಗೆ ಹೋದರೆ ನಿಮಗೆ ಗೊತ್ತಾಗುತ್ತೆ ಯಾವ್ಯಾವ ಅಪ್ಲಿಕೇಶನ್ ಮೆಟೀರಿಯಲ್ಸ್ ಅಥವಾ ಅಪ್ಲಿಕೇಶನ್ ಡಾಕ್ಯುಮೆಂಟ್ಸ್ ನಿಮಗೆ ಬೇಕು ಆ ಪ್ರೋಗ್ರಾಮ್ ಮಾಡಬೇಕಂದ್ರೆ ಅಂತ. ಸೊ ಆವಾಗ ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಸಿಗುತ್ತೆ. ಸೊ ಯಾವಾಗಲೇ ನಾವು ಇಟಲಿನಲ್ಲಿ ಮಾಸ್ಟರ್ಸ್ ಮಾಡಬೇಕು ಅಂತ ಹೊರಟ್ರೆ ನಿಮಗೆ ಯಾವ ಇಂಟೇಕ್ಗೆ ಹೋಗಬೇಕು ಅಂತ ಡೌಟ್ ಇರ್ಬೋದು. ಬಟ್ ಆದರೆ ಇಟಲಿನಲ್ಲಿ ಒಂದೇ ಇಂಟೇಕ್ ಇರೋದು, ಸೊ ಅದು ಸೆಪ್ಟೆಂಬರ್ ಇಂಟೇಕ್. ಸೊ ನೀವು ಸೆಪ್ಟೆಂಬರ್ ಇಂಟೇಕ್ಗೆ ಹೋಗಬೇಕು ಅಂತ ಹೇಳಿದ್ರೆ ನೀವು ಆಲ್ಮೋಸ್ಟ್ ನವಂಬರಲ್ಲಿ ಅಂದರೆ ಒನ್ ಇಯರ್ ಮುಂಚೆನೇ ನವಂಬರ್ ಅಥವಾ ಡಿಸೆಂಬರಲ್ಲಿ ನೀವು ಅಪ್ಲಿಕೇಶನ್ ಪ್ರೊಸೀಜರ್ಸ್ನ ಸ್ಟಾರ್ಟ್ ಮಾಡಬೇಕು. ಸೊ ಈ ಅಪ್ಲಿಕೇಶನ್ ಪ್ರೊಸೀಜರ್ಸ್ಗೆ ನೀವು ಏನೇನು ಡಾಕ್ಯುಮೆಂಟ್ಸ್ ಬೇಕು ಅಂತ ಹೇಳಿದ್ರೆ, ಆ ಡಾಕ್ಯುಮೆಂಟ್ಸು ವೆರಿ ಮಚ್ ಸಿಮಿಲರ್ ಟು ಬೇರೆ ಮಾಸ್ಟರ್ ಪ್ರೋಗ್ರಾಮ್ಗೆ. ನೀವು ಏನೇನು ಡಾಕ್ಯುಮೆಂಟ್ಸ್ ಅಂದರೆ ಬೇರೆ ಕಂಟ್ರೀಸ್ಗೆ ಯಾವ್ಯಾವ ಡಾಕ್ಯುಮೆಂಟ್ಸ್ ಬೇಕೋ ಅದೇ ಥರ ಡಾಕ್ಯುಮೆಂಟ್ಸ್ ಬೇಕು. ಸೊ ಈ ಡಾಕ್ಯುಮೆಂಟ್ಸ್ ಯಾವ್ದು ಅಂತ ನಾನು ಈ ನೆಕ್ಸ್ಟ್ ಪಾರ್ಟಲ್ಲಿ. ಇವಾಗ ನಿಮಗೆ ಎಲ್ಲಿ ಯಾವ ವೆಬ್ಸೈಟ್ನಲ್ಲಿ ನೀವು ಇಟಲಿನಲ್ಲಿ ಮಾಸ್ಟರ್ಸ್ನ ಸರ್ಚ್ ಮಾಡ್ಬೋದು ಅಂತ ಗೊತ್ತಾಯಿತು, ಮತ್ತು ಯಾವ ಇಂಟೇಕ್ಗೆ ಅಥವಾ ಯಾವಾಗ ಅಪ್ಲೈ ಮಾಡಬೇಕು ಅನ್ನೋದು ಗೊತ್ತಾಯಿತು. ಸೊ ಸೆಕೆಂಡ್ ಬಂದು ನಿಮಗೆ ಯಾವ ರೀತಿ ಈ ಅಪ್ಲಿಕೇಶನ್ ಪ್ರೊಸೀಜರ್ ಇರುತ್ತೆ ಅಂತ ಗೊತ್ತಾಗಬೇಕು. ಸೊ ನಿಮಗೆ ಒಂದ್ಸಲಿ ನಿಮಗೆ ಬೇಕಾಗಿರೋ ಮಾಸ್ಟರ್ ಪ್ರೋಗ್ರಾಮ್ನ ಸೆಲೆಕ್ಟ್ ಮಾಡಿದಾದ್ಮೇಲೆ ನಿಮ್ಮ ಹತ್ರ ಎಲ್ಲ ಡಾಕ್ಯುಮೆಂಟ್ಸ್ ಇದೆ ಅಂತ ಹೇಳಿದೆ. ನಾನು ಈ ಡಾಕ್ಯುಮೆಂಟ್ ಲಿಸ್ಟ್ನ ನೆಕ್ಸ್ಟ್ ಈ ಲಾಸ್ಟ್ ಪಾರ್ಟ್ ಆಫ್ ದಿಸ್ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ನಿಮ್ಮ ಹತ್ರ ಎಲ್ಲ ಡಾಕ್ಯುಮೆಂಟ್ಸ್ ರೆಡಿ ಇದೆ ಅಂತ ಹೇಳಿದ್ರೆ, ಸೆಕೆಂಡ್ ಬಂದು ನೀವು ಆನ್ಲೈನ್ ಅಪ್ಲಿಕೇಶನ್ನ ಫಿಲ್ ಮಾಡ್ತೀರಾ. ಸೊ ಅಪ್ಲಿಕೇಶನ್ ಫಿಲ್ ಮಾಡಿ ಎಲ್ಲ ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡ್ತೀರಾ. ಅದಾದಮೇಲೆ ಒಂದು ಪರ್ಟಿಕ್ಯುಲರ್ ಅಪ್ಲಿಕೇಶನ್ ಫೀ ಇರುತ್ತೆ ಪ್ರತಿಯೊಂದು ಯೂನಿವರ್ಸಿಟೀಸ್ಗೂ ಕೂಡ. ಸೊ ಆ ಫೀಸ್ ಬಂದು ಆಲ್ಮೋಸ್ಟ್ 10 euros to 50 euros ತನಕ ಡಿಪೆಂಡ್ ಆಗುತ್ತೆ. ಒಂದೊಂದು ಯೂನಿವರ್ಸಿಟಿಗೆ ಒಂದೊಂದು ಥರ ಫೀಸ್ ಇರುತ್ತೆ. ಸೊ ಅದು ಆಲ್ಮೋಸ್ಟ್ ಕಡಿಮೆ ಅಂತ ಹೇಳ್ಬೋದು. ಬೇರೆ ಕಂಟ್ರೀಸ್ಗೆ ಹೋದ್ರೆ ಇವಾಗ ಫಾರ್ ಎಕ್ಸಾಂಪಲ್ ನಾವು ಜರ್ಮನಿಯಲ್ಲಿ ಅಪ್ಲೈ ಮಾಡ್ತಿದ್ರೆ ಆಲ್ಮೋಸ್ಟ್ 80 euros to 90 euros ಇರುತ್ತೆ. ಸೊ ಇದು ಆಲ್ಮೋಸ್ಟ್ ಕಡಿಮೆ ಆ ಕಂಟ್ರಿ ಕಂಪೇರ್ ಮಾಡಿದ್ರೆ. ಸೊ ಅದು ಫೀಸ್ ಎಷ್ಟಿದೆ ಅಂತ ನೋಡಿಕೊಂಡು ಪೇ ಮಾಡ್ತೀರಾ. ಸೊ ಪೇ ಮಾಡಿದ ಆದಮೇಲೆ ನಿಮಗೆ ನೆಕ್ಸ್ಟ್ ಸ್ಟೆಪ್ ಬಂದು ಕೆಲವು ಮಾಸ್ಟರ್ ಪ್ರೋಗ್ರಾಮ್ಗಳಿಗೆ ಕೆಲವು ಯೂನಿವರ್ಸಿಟೀಸ್ ಇನ್ ಇಟಲಿಯಲ್ಲಿ ಏನಂತ ಹೇಳಿದ್ರೆ ಅವರು ಇಂಟರ್ವ್ಯೂಸ್ನ ಹೇಳ್ತಾರೆ. ಸೊ ಈ ಇಂಟರ್ವ್ಯೂಸ್ನ ಅಟೆಂಡ್ ಮಾಡಬೇಕು. ಸೊ ಈ ಇಂಟರ್ವ್ಯೂಸ್ ಬಂದು ಆಲ್ಮೋಸ್ಟ್ ವೆರಿ ಮಚ್ ಸಿಂಪಲ್ ಇಂಟರ್ವ್ಯೂಸ್ ಇರುತ್ತೆ. ಅಂದರೆ ಬೇಸಿಕ್ ಕ್ವೆಶನ್ಸ್ ಕೇಳ್ತಾರೆ ನಿಮಗೆ, ಏನಕ್ಕೆ ಮಾಸ್ಟರ್ಸ್ ಮಾಡಬೇಕು ಮತ್ತು ಯಾವ ರೀತಿ ಅಂದರೆ ಪ್ರಿಪೇರ್ ಆಗಿದ್ದೀರ ನೀವು, ನಿಮ್ಮ ಹತ್ರ ಏನೇನು ಬ್ಯಾಕ್ಗ್ರೌಂಡ್ ಇದೆ ಆ ಪರ್ಟಿಕ್ಯುಲರ್ ಮಾಸ್ಟರ್ ಪ್ರೋಗ್ರಾಮ್ಗೆ ಅಂತ. ಸೊ ಆ ಇಂಟರ್ವ್ಯೂನ ಪಾಸ್ ಆಗಿದ್ದಾದ್ಮೇಲೆ ನಿಮಗೆ ರಿಸಲ್ಟ್ ಕೊಡ್ತಾರೆ. ಸೊ ದಿಸ್ ಇಸ್ ಅ ವೆರಿ ಮಚ್ ಸಿಂಪಲ್ ಸ್ಟ್ರೇಟ್ ಫಾರ್ವರ್ಡ್ ಪ್ರೋಸೆಸ್. ಸೊ ನಿಮಗೆ ಈಗ ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್ ಏನೇನು ಬೇಕು ಅನ್ನೋದನ್ನ ನಾನು ಹೀಗೆ ಹೇಳ್ತೀನಿ. ಬೇಸಿಕಲಿ ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್ ಅಂತ ಹೇಳಿದ್ರೆ ನಮಗೆ ಮೊದಲನೇದಾಗಿ ಬರೋದು ಪಾಸ್ಪೋರ್ಟ್. ಸೊ ಎವ್ರಿ ಟೈಮ್ ನಾವು ನಮ್ಮ ಕಂಟ್ರಿಯಿಂದ ಬೇರೆ ಕಂಟ್ರಿಗೆ ಹೋಗ್ತಿದ್ರೆ ಅಂತ ಹೇಳಿದ್ರೆ ಫಸ್ಟ್ ಟ್ರಾವೆಲ್ ಡಾಕ್ಯುಮೆಂಟ್ ಆಗಲಿ ಇಂಪಾರ್ಟೆಂಟ್ ಡಾಕ್ಯುಮೆಂಟ್ ಬರೋದು ಪಾಸ್ಪೋರ್ಟ್. ಸೊ ಪಾಸ್ಪೋರ್ಟ್ ನಿಮ್ಮ ಹತ್ರ ಇರಬೇಕು. ದ ಸೆಕೆಂಡ್ ಡಾಕ್ಯುಮೆಂಟ್ ಬರೋದು ಅಕಾಡೆಮಿಕ್ ಸರ್ಟಿಫಿಕೇಟ್ಸ್. ಸೊ ನೀವು ಮಾಸ್ಟರ್ಸ್ಗೆ ಅಪ್ಲೈ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ ನಿಮ್ಮ ಹತ್ರ ರಿಲೆವೆಂಟ್ ಬ್ಯಾಚುಲರ್ಸ್ ಅಕಾಡೆಮಿಕ್ ಸರ್ಟಿಫಿಕೇಟ್ಸ್ ಇರಬೇಕು, ಮತ್ತು ಮತ್ತು ಸ್ಕೂಲಿಂಗ್ ಸರ್ಟಿಫಿಕೇಟ್ಸು, ಈ ಎಲ್ಲ ಇಂಪಾರ್ಟೆಂಟ್ ಸರ್ಟಿಫಿಕೇಟ್ಸ್ನ ಅಪ್ಲೋಡ್ ಮಾಡಬೇಕು. ಸೊ ನೆಕ್ಸ್ಟ್ ಬರೋದು ನಿಮ್ಮ ಇಂಗ್ಲಿಷ್ ಲ್ಯಾಂಗ್ವೇಜ್ ಟೆಸ್ಟ್. ಸೊ ಇಟಲಿನಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಕೆಲವು ಯೂನಿವರ್ಸಿಟೀಸು ಐಎಲ್ಟ್ಸ್ ಮತ್ತು ಟೋಫಲ್ ಇಂಗ್ಲಿಷ್ ಲ್ಯಾಂಗ್ವೇಜ್ ಟೆಸ್ಟ್ ಕೇಳ್ತಾರೆ, ಮತ್ತು ಇನ್ನು ಎಷ್ಟೊಂದು ಯೂನಿವರ್ಸಿಟೀಸ್ ಏನಂತ ಹೇಳಿದ್ರೆ ಮೀಡಿಯಮ್ ಆಫ್ ಲ್ಯಾಂಗ್ವೇಜ್ ಯಾವುದು ನಿಮ್ಮ ನೀವು ಓದಿರೋದು ಅಂತ ಅಂದ್ಬಿಟ್ಟು ಆ ಸರ್ಟಿಫಿಕೇಟ್, ಫಾರ್ ಎಕ್ಸಾಂಪಲ್ ನೀವು ಇಂಗ್ಲೀಷ್ನಲ್ಲೇ ಓದಿರ್ತೀರ, ಆಲ್ಮೋಸ್ಟ್ ಎಲ್ಲರೂ ಕೂಡ ಬ್ಯಾಚುಲರ್ಸ್ನ ಇಂಗ್ಲೀಷ್ನಲ್ಲಿ ಓದಿರ್ತೀರ. ಸೊ ಆ ಸರ್ಟಿಫಿಕೇಟ್ ನೀವು ನಿಮ್ಮ ಯೂನಿವರ್ಸಿಟೀಸಿಂದ ಅಟೆಸ್ಟೆಡ್ ಕಾಪಿ ಕೊಟ್ಟು ಅದನ್ನು ಅಪ್ಲೋಡ್ ಮಾಡಿದ್ರೆ ಅದೇ ಸಾಕು, ನಿಮಗೇನು ಇಂಗ್ಲೀಷ್ ಟೆಸ್ಟ್ ಲ್ಯಾಂಗ್ವೇಜ್ ಟೆಸ್ಟ್ ಬೇಕಾಗಿರೋದಿಲ್ಲ. ನೆಕ್ಸ್ಟ್ ಬಂದು
ಲೆಟರ್ ಆಫ್ ರೆಕಮೆಂಡೇಶನ್ಸ್. ಸೊ ನಿಮಗೆ ಅಟ್ಲೀಸ್ಟ್ ಒಂದು ಎರಡು ಲೆಟರ್ ಆಫ್ ರೆಕಮೆಂಡೇಶನ್ ನೀವು ವರ್ಕ್ ಮಾಡಿರೋ ಸೂಪರ್ವೈಸರ್ಸ್ ಆಗಲಿ ಅಥವಾ ಪ್ರೊಫೆಸರ್ಸ್ ಆಗಲಿ ಅಥವಾ ತೊಗೊಂಡಿದ್ರೆ ತುಂಬ ಒಳ್ಳೆಯದು. ಆಮೇಲೆ ಮೋಟಿವೇಶನ್ ಲೆಟರ್. ಸೊ ನೀವು ಎಲ್ಲ ಯೂನಿವರ್ಸಿಟೀಸ್ ಯಾವುದೇ ಯೂನಿವರ್ಸಿಟೀಸ್ಗೆ ಅಪ್ಲೈ ಮಾಡ್ತಿದ್ರೆ ಅಂತ ಹೇಳಿದ್ರೆ ಸೆಪ್ರೇಟ್ ಮೋಟಿವೇಶನ್ ಲೆಟರ್ಸ್ನ ನೀವು ಅಪ್ಲೋಡ್ ಮಾಡಬೇಕು. ಅದಾದಮೇಲೆ ಬರೋದು ಮೋಟಿವೇಶನ್ ವಿಡಿಯೋ. ಸೊ ಕೆಲವು ಯೂನಿವರ್ಸಿಟೀಸ್ ನಿಮಗೆ ಒಂದು 2 ಮಿನಿಟ್ಸ್ ವಿಡಿಯೋ ಅಪ್ಲೋಡ್ ಮಾಡೋಕೆ ಹೇಳ್ತಾರೆ. ಸೊ ಅದು ಕೂಡ ಸೇಮ್, ನೀವು ಏನಕ್ಕೆ ಆ ಮಾಸ್ಟರ್ಸ್ ಮಾಡಕ್ಕೆ ಹೋಗ್ತಿದ್ದೀರಾ ಅಂತಂದ್ಬಿಟ್ಟು, ಇದು ಎಲ್ಲ ಯೂನಿವರ್ಸಿಟೀಸಲ್ಲಿ ಇರೋದಿಲ್ಲ, ಸೊ ಕೆಲವು ಯೂನಿವರ್ಸಿಟೀಸಲ್ಲಿ ಇರುತ್ತೆ. ಸೊ ನೀವು ಆ ವಿಡಿಯೋಸ್ನ ಅಪ್ಲೋಡ್ ಮಾಡಬೇಕು. ಆದಮೇಲೆ ಬರೋ ಡಾಕ್ಯುಮೆಂಟ್ ಬಂದು ನೀವು ಅಕಸ್ಮಾತ್ ಏನಾದರೂ ಇನ್ನು ಮಾಸ್ಟರ್ಸ್ಗೆ ಅಪ್ಲೈ ಮಾಡಬೇಕಾದ್ರೆ ಇನ್ನೂ ಓದ್ತಿದ್ದೀರಾ ಅಂತ ಹೇಳಿದ್ರೆ, ಅಂದರೆ ಇನ್ನು ನೀವು ಫುಲ್ ಕಂಪ್ಲೀಟ್ ಮಾಡಿಲ್ಲ ಬ್ಯಾಚುಲರ್ಸ್ನ ಅಂತ ಹೇಳಿದ್ರೆ ಬಾನಿಫೈಡ್ ಸರ್ಟಿಫಿಕೇಟ್ಸ್ನ ಅಪ್ಲೋಡ್ ಮಾಡಬೇಕು. ಸೊ ಅದೊಂದು ಇಂಪಾರ್ಟೆಂಟ್ ಡಾಕ್ಯುಮೆಂಟ್. ಅದಾದಮೇಲೆ ನೀವು ಇಂಟರ್ವ್ಯೂ, ನೆಕ್ಸ್ಟ್ ನೀವು ಅಪ್ಲಿಕೇಶನ್ ಎಲ್ಲ ಆದಮೇಲೆ ನಿಮಗೆ ಇಂಟರ್ವ್ಯೂ ಇರೋದ್ರಿಂದ ಸ್ಕೈಪ್ ಐಡಿನ ಅಪ್ಲೋಡ್ ಮಾಡಬೇಕು. ನೀವು ಆ ಸ್ಕೈಪ್ ಐಡಿ ಕರೆಕ್ಟ್ ಎಕ್ಸಾಕ್ಟ್ ಐಡಿ ನೀವು ರಿಜಿಸ್ಟರ್ ಮಾಡಿರೋ ಫೋನ್ ನಂಬರ್ ಜೊತೆ ಲಿಂಕ್ ಆಗಿರಬೇಕು. ಸೊ ದೀಸ್ ಆರ್ ದ ಸೆಟ್ ಆಫ್ ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್ ನಿಮಗೆ ಇಟಲಿನಲ್ಲಿ ಮಾಸ್ಟರ್ಸ್ಗೆ ಅಪ್ಲೈ ಮಾಡಬೇಕಂತ ಹೇಳಿದ್ರೆ ಬೇಕಾಗಿರೋ ಡಾಕ್ಯುಮೆಂಟ್. ಸೊ ಇನ್ ಟೋಟಲ್ ನಾನು ಈ ವಿಡಿಯೋನ ಸಮರೈಸ್ ಮಾಡಬೇಕು ಅಂತ ಹೇಳಿದ್ರೆ, ಫಸ್ಟ್ ಬಂದು ಅಪ್ಲಿಕೇಶನ್ನ ಯಾವ ರೀತಿ ನೀವು ಪ್ರಿಪೇರ್ ಆಗ್ತೀರಾ ಅಂತ. ಸೊ ಪ್ರಿಪೇರ್ ಆಗಬೇಕು ಅಂತ ಹೇಳಿದ್ರೆ ನಿಮಗೆ ಫಸ್ಟ್ ಯಾವ ಯೂನಿವರ್ಸಿಟೀಸ್ ಬೇಕು ಅಂತ. ಸೊ ಯೂನಿವರ್ಸಿಟೀಸ್ ಬಂದು ಯೂನಿವರ್ಸಿಟಿಲಿ ಅಂತ ಒಂದು ವೆಬ್ಸೈಟ್ನಲ್ಲಿ ಸರ್ಚ್ ಮಾಡ್ತೀರಾ. ಅದಾದಮೇಲೆ ಯಾವ್ಯಾವ ಅಪ್ಲಿಕೇಶನ್ ಅಂದರೆ ನೀವು ಯಾವ್ಯಾವ ಯೂನಿವರ್ಸಿಟೀಸ್ ಬೇಕು ಅಂತ ಅಂದ್ಬಿಟ್ಟು ಸೆಲೆಕ್ಟ್ ಮಾಡ್ತೀರಾ, ಆ ಯೂನಿವರ್ಸಿಟೀಸ್ಗೆ ಆ ಪರ್ಟಿಕ್ಯುಲರ್ ಕೋರ್ಸ್ಗೆ ಯಾವ್ಯಾವ ಅಪ್ಲಿಕೇಶನ್ ಡಾಕ್ಯುಮೆಂಟ್ಸ್ ಬೇಕು ಅಂತ ಸೆಲೆಕ್ಟ್ ಮಾಡ್ಕೊಳ್ತೀರಾ. ಸೊ ಅದಾದಮೇಲೆ ನಿಮ್ಮ ಹತ್ರ ಎಲ್ಲ ಡಾಕ್ಯುಮೆಂಟ್ಸ್ ರೆಡಿ ಇದೆ ಅಂತ ಹೇಳಿದಾಗ ನೀವು ಆ ಪರ್ಟಿಕ್ಯುಲರ್ ಕೋರ್ಸ್ಗೆ ಅಪ್ಲೈ ಮಾಡ್ತೀರಾ. ಅದಾದಮೇಲೆ ನಿಮಗೆ ಇಂಟರ್ವ್ಯೂ ಇರುತ್ತೆ, ಇಂಟರ್ವ್ಯೂ ಪಾಸ್ ಆದರೆ ನಿಮಗೆ ಅಕ್ಸೆಪ್ಟೆನ್ಸ್ ಅಥವಾ ರಿಜೆಕ್ಷನ್ ಲೆಟರ್ ಬರುತ್ತೆ, ದೆನ್ ನಿಮಗೆ ವೀಸಾ ಪ್ರೊಸೆಸ್ ಏನೇನಿದೆ ಅಂತ ಅಂದ್ಬಿಟ್ಟು ಗೊತ್ತಾಗುತ್ತೆ. ಸೊ ಈ ವಿಡಿಯೋ ನಿಮಗೆ ಇನ್ ಡೀಟೇಲ್ ಇನ್ ಬ್ರೀಫ್ ನಿಮಗೆ ಯಾವ ರೀತಿ ಇಟಲಿನಲ್ಲಿ ಅಪ್ಲಿಕೇಶನ್ ಪ್ರೊಸೀಜರ್ ಇರುತ್ತೆ ಅಂತ ಹೇಳಿದ್ದೀನಿ. ಸೊ ನೆಕ್ಸ್ಟ್ ವಿಡಿಯೋಸ್ನಲ್ಲಿ ನಿಮಗೆ ಇಟಲಿನಲ್ಲಿ ಸ್ಕಾಲರ್ಶಿಪ್ಸ್ ಯಾವ ರೀತಿ ತೊಗೋಬೋದು, ಮತ್ತು ಲಿವಿಂಗ್ ಎಕ್ಸ್ಪೆನ್ಸಸ್ ಎಷ್ಟಾಗುತ್ತೆ, ಮತ್ತು ವೀಸಾ ಯಾವ ರೀತಿ ಅಪ್ಲೈ ಮಾಡಬೇಕು, ಈ ಎಲ್ಲ ಇನ್ಫಾರ್ಮೇಷನ್ನ ಕೊಡ್ತೀನಿ. ಮತ್ತು ಆದರೆ ನನ್ನ ಫ್ರೆಂಡ್ ಇಟಲಿನಲ್ಲಿ ಇರೋರ ಜೊತೆ ಒಂದು ಇಂಟರ್ವ್ಯೂ ಕೂಡ ಮಾಡ್ತೀನಿ. ಸೊ ಐ ಹೋಪ್ ನಿಮಗೆ ಈ ವಿಡಿಯೋಸ್ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನೀವು ನನ್ನ ಯೂಟ್ಯೂಬ್ ಚಾನಲ್ ಟ್ರೈಬಲ್ ಗೀಕ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.